ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕನ್ನಡ ಟೆಕ್. ನಾನು ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂದರೆ ಟ್ರೂಕ್ BTG ಸ್ಟಾರ್ಮ್. ಸೊ ಈ ಒಂದು ಗೇಮಿಂಗ್ ಇಯರ್ಬಡ್ಸ್ ಅನ್ನ ಅನ್ಬಾಕ್ಸ್ ಮಾಡ್ತಾ ಇದೀವಿ. ಸೊ ಅನ್ಬಾಕ್ಸ್ ಮಾಡಿ ಇದರ ಒಂದು ಕ್ವಾಲಿಟಿ ಹೇಗಿದೆ, ಪ್ರಾಡಕ್ಟ್ ನೋಡಕ್ ಹೇಗಿದೆ, ಮತ್ತೆ ಸೌಂಡ್ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ ನೋಡೋಣ. ಸೊ ಬಾಕ್ಸ್ ನೋಡಕ್ಕೆ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಟ್ರೂಕ್ ಪವರ್ ಆಫ್ ಬೀಟ್ಸ್ ಅಂತ ಹಾಕಿದ್ದಾರೆ. ಇನ್ನು ನೆಕ್ಸ್ಟ್ BTG ಸ್ಟಾರ್ಮ್ ಬಾಂಡ್ ಟು ಗೇಮ್ ಅಂತ ಹಾಕಿದ್ದಾರೆ. ಓಕೆ, ಸೊ ಇದೊಂದು ಗೇಮಿಂಗ್ ಇಯರ್ಬಡ್ ಆಗಿದೆ. ಅಲ್ಟ್ರಾ ಲೋ ಲೇಟೆನ್ಸಿಯನ್ನ ಸಪೋರ್ಟ್ ಮಾಡುತ್ತೆ. ಇನ್ಸ್ಟಂಟ್ ಪೇರಿಂಗ್ ಸಪೋರ್ಟ್ ಇದೆ. ಲಾಂಗ್ ಬ್ಯಾಟರಿ ಟೈಮ್ ಅನ್ನು ಕೊಟ್ಟಿದ್ದಾರೆ. ಒಳ್ಳೆ ವಿಷಯವಾಗಿದೆ. ಅಂಡ್ ಸಿನಿಮ್ಯಾಟಿಕ್ ಮ್ಯೂಸಿಕ್ ಎಕ್ಸ್ಪೀರಿಯನ್ಸ್ ಅನ್ನ ನೋಡ್ಕೊಬಹುದು. ಎನ್ವೈರ್ಮೆಂಟ್ ನಾಯ್ಸ್ ಕ್ಯಾನ್ಸಲೇಷನ್ ಸಪೋರ್ಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಬಾಕ್ಸ್ ನ ಒಳಗಡೆ ಒಂದು ವಾರಂಟಿ ಕಾರ್ಡ್, ಎಕ್ಸ್ಟ್ರಾ ಬರ್ಡ್ಸ್, ಟೈಪ್ ಸಿ ಚಾರ್ಜಿಂಗ್ ಕೇಬಲ್, ಒಂದು ಯೂಸರ್ ಮ್ಯಾನ್ಯುವಲ್ ಅಂಡ್ ಈ ಒಂದು ಚಾರ್ಜಿಂಗ್ ಕೇಸ್ ಅನ್ನ ಕೊಟ್ಟಿದ್ದಾರೆ. ಸೊ ಕೇಸ್ ಅನ್ನ ಓಪನ್ ಮಾಡಿದ್ರೆ ಸೊ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಮಗೆ RGB ಲೈಟ್ಸ್ ಅನ್ನ ನೋಡ್ಕೊಬಹುದು. ಸೊ ಈ ರೀತಿ ಇದು ಉರಿತಾ ಇದೆ. ಇನ್ನು ನೆಕ್ಸ್ಟ್ ಇಯರ್ಬಡ್ಸ್ ಅನ್ನ ನೋಡೋದಾದ್ರೆ ಈ ರೀತಿಯಾದ ಒಂದು ಡಿಸೈನ್ ನಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನೆಲ್ಲ ಯೂಸ್ ಮಾಡಿ ಸೌಂಡ್ ಕ್ವಾಲಿಟಿ ಹೇಗಿತ್ತು ಅದ್ರ ಬಗ್ಗೆ ಎಲ್ಲ ನೋಡೋಣ. ಫಸ್ಟ್ ಇದರ ಡಿಸೈನ್ ಇಂದ ಬರೋಣ. ಸೊ ಈ ಒಂದು ಡಿಸೈನ್ ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಗೇಮಿಂಗ್ ಟೈಪ್ ಅಲ್ವಾ, ಸೊ ಅದಕ್ಕೋಸ್ಕರ ಗೇಮಿಂಗ್ ಟೈಪ್ ಮಾಡಿದ್ದಾರೆ. 7 RGB ಲೈಟ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ. ಅಂಡ್ ಆಲ್ಸೋ ಇನ್ಸ್ಟೆಂಟ್ ಪೇರಿಂಗ್ ಸಪೋರ್ಟ್ ಕೂಡ ಇದೆ. ಏನಂದ್ರೆ ಜಸ್ಟ್ ಈ ಒಂದು ಕ್ಯಾಪ್ ಅನ್ನ ಓಪನ್ ಮಾಡಿದ್ರೆ ಸಾಕು, ಇಯರ್ಬಡ್ಸ್ ನಮ್ಮ ಫೋನಿಗೆ ಇನ್ಸ್ಟೆಂಟ್ ಆಗಿ ಕನೆಕ್ಟ್ ಆಗುತ್ತೆ. ಸೂಪರ್ ಆದ ವಿಷಯವಾಗಿದೆ. ಕಿವಿಯಲ್ಲಿ ಕಂಫರ್ಟ್ ಕೂಡ ಚೆನ್ನಾಗಿದೆ ಮತ್ತೆ ತುಂಬಾ ಲೈಟ್ ವೆಯ್ಟ್ ಆಗಿದೆ. ಆಲ್ಸೋ 13mm ನ ಟೈಟಾನಿಯಂ ಡ್ರೈವರ್ ಅನ್ನ ಯೂಸ್ ಮಾಡಿದರೆ. ಸೌಂಡ್ ಕ್ವಾಲಿಟಿ ಎಲ್ಲ ತುಂಬಾನೇ ಚೆನ್ನಾಗಿದೆ. ಬೇಸ್ ಎಫೆಕ್ಟ್ ಕೂಡ ಚೆನ್ನಾಗಿದೆ. ನಾನು ಇದರಲ್ಲೆಲ್ಲ ಸಾಂಗ್ಸ್ ಅನ್ನ ಕೇಳಿ ನೋಡಿದ್ದೀನಿ. ಸೊ ಬ್ಲೂಟೂತ್ ನ 5.3 ನ ಜೊತೆಗೆ ಬರ್ತಾ ಇದೆ. ನಮಗೆ ಒಳ್ಳೆ ಒಂದು ಕನೆಕ್ಟಿವಿಟಿಯನ್ನ ನೋಡ್ಕೊಬಹುದು. ಎನ್ವೈರ್ಮೆಂಟ್ ನಾಯ್ಸ್ ಕ್ಯಾನ್ಸಲೇಷನ್ ಸಪೋರ್ಟ್ ಇದೆ, ಅದು ಕೂಡ ಒಳ್ಳೆ ವಿಷಯವಾಗಿದೆ. ಅಂಡ್ ಆಲ್ಸೋ ಗೇಮಿಂಗ್ ಮೋಡ್ ಸ್ಪೆಷಲಿ, ಸೊ ಅದು ಕೂಡ ಗೇಮರ್ಸ್ಗೆ ಚೆನ್ನಾಗಿರುತ್ತೆ. 40 ಮಿಲಿ ಸೆಕೆಂಡ್ ನ ಒಂದು ಲೇಟೆನ್ಸಿಯನ್ನ ನೋಡ್ಕೊಬಹುದು. ಅಂಡ್ ಬ್ಯಾಟ್ರಿ ಕೆಪಾಸಿಟಿ ಎಷ್ಟಿದೆ ಅಂತ ನೋಡೋದಾದ್ರೆ 50 ಗಂಟೆವರೆಗೂ ಚಾರ್ಜ್ ನಿಲ್ಲುತ್ತೆ ಅಂತ ಹೇಳ್ತಾರೆ. ಸೊ ಫುಲ್ ವಾಲ್ಯೂಮ್ ಅಲ್ಲೆಲ್ಲ ಇಟ್ಕೊಂಡ್ರೆ ಅಷ್ಟೆಲ್ಲ ನಿಲ್ಲಲ್ಲ. ನಿಮಗೆ ಮಿನಿಮಮ್ ಅಂದ್ರೂ ಒಂದು 40 ಅವರ್ ಬರುತ್ತೆ. ಓಕೆ, ಸೊ ನೀವೇನಾದ್ರೂ ವಾಲ್ಯೂಮ್ ಕಡಿಮೆ ಇಟ್ಕೊಂಡು ಮೀಡಿಯಮ್ ಅಲ್ಲಿ ಇಟ್ಕೊಂಡು ಕೇಳ್ತೀರಾ ಅಂದ್ರೆ 50 ಗಂಟೆಗಳ ಗಂಟ ಚಾರ್ಜ್ ನಿಮಗೆ ಬರಬಹುದು. ಓಕೆ, ಇದರ ಪ್ರೈಸ್ ಎಷ್ಟಿದೆ ಅಂತ ನೋಡೋದಾದ್ರೆ 1099 ರೂಪಾಯಿಗೆ ಲಾಂಚ್ ಮಾಡಿದ್ದಾರೆ. ಸ್ಪೆಷಲ್ ಪ್ರೈಸ್ ಆಗಿ ಇವತ್ತು ಮತ್ತು ನಾಳೆಗೆ 899 ರೂಪಾಯಿಗೆ ಅವೈಲೇಬಲ್ ಇದೆ. ಲಿಂಕು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಅಮೆಝಾನ್, ಫ್ಲಿಪ್ಕಾರ್ಟ್, Truke.in ಎಲ್ಲದರಲ್ಲೂ ಅವೈಲೇಬಲ್ ಇದೆ. ಸೊ ನೀವು ಬೇಕಿದ್ರೆ ಚೆಕ್ ಮಾಡ್ಕೊಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೀವೇನು ಕನ್ನಡ ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ನೋಟಿಫಿಕೇಶನ್ ಅನ್ನ ಎನೇಬಲ್ ಮಾಡೋದ್ರಿಂದ ನಾನು ಹಾಕುವ ಮುಂದಿನ ವಿಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಅಂಡ್ ಜೈ ಹಿಂದ್.